ಸಭೆಯಲ್ಲಿ ಸೇರಿರತಕ್ಕಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾವು ಇಷ್ಟು ಜನ ಒಟ್ಟಾಗಿ ಬಂದಿದ್ದು ಒಂದು ಒಳ್ಳೆಯ ಉದ್ದೇಶದಿಂದ. ಇದರಿಂದ ಭಾಳಷ್ಟು ಶ್ರಮ ಆ ನಮ್ಮ ನಿರ್ಮಾಪಕ ಗಂಗಾಧರವರದು. ಮೂರುವರೆ ವರ್ಷದಿಂದ ತುಂಬ ಕಷ್ಟಪಟ್ಟು ಈ ಚಿತ್ರನ ನಿರ್ಮಿಸಿದ್ದಾರೆ. ಇಂಥ ಒಂದು ಪೀರಿಯಡಲ್ಲಿ COVID-19 ಮುಗಿದ ತಕ್ಷಣ 50% ಇರತಕ್ಕಂಥ ಆಡಿಯನ್ಸ್ ಬರೋವಾಗ ಕೂಡ ಧೈರ್ಯ ಮಾಡಿ ನಾನು ಸಿನಿಮಾ ರಿಲೀಸ್ ಮಾಡ್ತೀನಿ ಅಂತೇಳಿ ಮುಂದೆ ಬಂದಿರೋದಕ್ಕೆ ದಯವಿಟ್ಟು ಅವ್ರು ಎಲ್ಲರೂ ಒಂದು ಬಾರಿ ಚಪ್ಪಾಳೆ ಹೊಡೆದು ಎಲ್ಲ ವೇದಿಕೆಗಳಲ್ಲೂ ನಮ್ಮ ಅನುಷ್ಠಾನವರಾಗ್ಬೋದು ಮತ್ತೊಬ್ಬರಾಗ್ಬೋದು ಚಿತ್ರದಲ್ಲಿ ಕಲಾವಿದರು ಟೆಕ್ನಿಷಿಯನ್ ಬಗ್ಗೆನೇ ಮಾತಾಡ್ತಾರೆ. ಆದರೆ ಅದು ಹಿಂದೆ ಇರತಕ್ಕಂಥ ಒಬ್ಬ ನಿರ್ಮಾಪಕನ ಯಾರು ನೆನಪಿಸ್ಕೊಳ್ಳಲ್ಲ. ಈ ಒಂದು 13 ತಿಂಗಳು ಇಲ್ಲಿ ನಿಂತಿರತಕ್ಕಂಥ ಎಲ್ಲ ನಿರ್ಮಾಪಕರು ಸಲಗ ಆಗ್ಬೋದು, ಕೋಟಿಗೊಬ್ಬ ಆಗ್ಬೋದು, ರಾಮರಟ್ ಆಗ್ಬೋದು, ಇವತ್ತು ಇಂಡಸ್ಟ್ರಿನ ಕಾಪಾಡತಕ್ಕಂಥ ಒಂದು 15 ಸಿನಿಮಾ ನಿರ್ಮಾಪಕರು, ಭಾರಿ ಬಜೆಟ್ನ ಸಿನಿಮಾ ಮಾಡಿರೋ ನಿರ್ಮಾಪಕರುಗಳು ಪಟ್ಟಿರೋ ಕಷ್ಟ ಅದು ಯಾರಿಗೂ ಕಣ್ಣಿಗೆ ಕಾಣಿಸಲ್ಲ. ಇದೆಲ್ಲ ಮೀರಿ ನಾವು ಸಿನಿಮಾ ರಿಲೀಸ್ ಮಾಡೋಕ್ಕೆ ಬಂದಾಗ ನಾವೆಲ್ಲ ಗಂಗಾಧರ್ ಬೆನ್ನಿಗೆ ನಿಂತ್ಕೋಬೇಕು ಅಂತೇಳಿ ಒಂದು 9 ತಿಂಗಳು ಮುಂಚೆನೇ ನಾವೇ ಒಂದು ಸಂಘ ಅಂತ ಮಾಡಿಕೊಳ್ಳಿಲ್ಲ, ಒಂದು ಫ್ರೆಂಡ್ಶಿಪ್ಪಲ್ಲಿ ನಾವೆಲ್ಲ ಜೊತೆನ ನಿರೋಣ ಅಂತ ಹೇಳಿ ನಿಂತ್ಕೊಂಡು 9 ತಿಂಗಳಿಂದನೂ ಎಲ್ಲರೂ ಫಾಲೋ ಮಾಡ್ಕೊಂಡ್ಬಂದು ಇವತ್ತು ರಿಲೀಸ್ ಮಾಡೋ ಟೈಮಲ್ಲಿ ನಮಗೆ ನಮ್ಮ ಉತ್ತರ ಕರ್ನಾಟಕದಿಂದ ಹಲವಾರು ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಇದೆ. ಮಹಾಮಂಡಲ ಅನ್ನೋ ಪ್ರದರ್ಶಕರಾದಂಥ ಓದಗೌಡ್ರ ಕಡೆಯಿಂದ ನಾನು ಯಾವುದೇ ಕಾರಣಕ್ಕೂ ಚಿತ್ರಮಂದಿರಗಳನ್ನ ತೆಗೆಯಕ್ಕೆ ಬಿಡೋದಿಲ್ಲ, ನಮಗೆ ಪರ್ಸೆಂಟೇಜ್ ವ್ಯವಹಾರದಲ್ಲಿ ಮಾತ್ರ ಸಿನಿಮಾ ಕೊಟ್ಟರೆ ನಾನು ರಿಲೀಸ್ ಮಾಡ್ತೀನಿ ಅಂತಂತೇಳಿ ಎಲ್ಲರಿಗೂ ಮೌಖಿಕವಾಗಿ ಅಲ್ಲಲ್ಲಿ ಸಭೆ ಮಾಡಿ ಚಿತ್ರಮಂದಿರನ ತೆಗೆದೇ ಇರೋ ಥರ ಮಾಡ್ತಾ ಇದ್ದಾರೆ. ಬೆಂಗಳೂರು ಎಕ್ಸಿಕ್ಯೂಟಿವ್ಗಳು ಯಾರೂ ನಮಗೆ ತೊಂದರೆ ಕೊಟ್ಟಿಲ್ಲ, ಅವೆಲ್ಲರೂ ಒಂಥರ ರೆಡಿ ಇದ್ದಾರೆ. ಹಾಗೂ ನಮ್ಮ ಈಗಾಗಲೇ ಗಂಗಾಧರ ಹತ್ರ ಸುಮಾರು ಜನ ಎಕ್ಸಿಕ್ಯೂಟಿವ್ಸ್ ಮಾತಾಡ್ತಾ ಇದ್ದಾರೆ. ನಾವು ಅವ್ರನ್ನ ದಯವಿಟ್ಟು ಈ ಮೂಲಕ ವಿನಂತಿ ಮಾಡ್ಕೊತಾ ಇದ್ದೀವಿ ಓದುಗೌಡ್ರಿಗೆ, ದಯಮಾಡಿ ಈ ಹಿಂದೆ ಏನು ಆ ಕಾಲದಿಂದ ನಮ್ಮ ವೀರಸ್ವಾಮಿ ಪಾರ್ವತಮ್ಮ ಅವರು ಯಾವ ಕಾಲದಿಂದ ಏನು ನಡ್ಕೊಂಬಂದಿತ್ತು ಅದನ್ನು ದಯಮಾಡಿ 1 ವರ್ಷಗಳ ಕಾಲ December 31st ಅದನ್ನು ಮುಂದುವರಿಸಿ ತದನಂತರ ಚಿತ್ರರಂಗ ಈಗಿರೋ ಪರಿಸ್ಥಿತಿಯಿಂದ ಸ್ವಲ್ಪ ಬೆಳವಣಿಗೆ ಕಂಡ ಮೇಲೆ ಅದರ ಬಗ್ಗೆ ಚರ್ಚೆ ಮಾಡೋಣ ಅಂತ ಎಷ್ಟೋ ಸಾರಿ ಎಲ್ಲ ರೀತಿಯಲ್ಲೂ ನಾವು ಕೇಳ್ಕೊತಾ ಇದ್ದೀವಿ. ಅವರಿಂದ ತುಂಬ ನಮಗೆ ತೊಂದರೆ ಆಗ್ತಾ ಇದೆ. ಈಗಲೂ ಗಂಗಾಧರವರು ಧೈರ್ಯ ಮಾಡಿ ಡೇಟ್ ಅನೌನ್ಸ್ ಮಾಡಿದ್ದಾರೆ, 18ನೇ ತಾರೀಕುವರೆಗೂ ಅವ್ರ ಮೈಂಡಲ್ಲಿ ಆ ಟೆನ್ಷನ್ ಇದ್ದೇ ಇರುತ್ತೆ. ಬಟ್ ಇದನ್ನು ಏನಾದರೂ ಮಾಡಿ ಸಾಲ್ವ್ ಮಾಡಬೇಕು ಅಂತೇಳಿ ನಾವೆಲ್ಲ ನಿರ್ಮಾಪಕರು ಜೊತೆನಲ್ಲಿದ್ದೀವಿ. ರಾಘಣ ದಯವಿಟ್ಟು ನೀವು ನಾವು ಕರೆದಾಗ ದಯವಿಟ್ಟು ಬರಬೇಕು, ಯಾಕಂತಂದರೆ ದೊಡ್ಡ ಮನೆ ಅನ್ನೋದು ಯಾವತ್ತಿದ್ರು ನಮ್ಮ ಜೊತೆನಲ್ಲಿದೆ ಅನ್ನೋ ಒಂದು ನಮಗೆ. ಯಾಕಂತಂದರೆ ಈಗಾಗಲೇ ನಾವು ಶಿವಣ್ಣ ಅವ್ರ ಜೊತೆ ಇದ್ರ ಬಗ್ಗೆ ಎಲ್ಲ ಚರ್ಚೆಯನ್ನು ಮಾಡಿದ್ದೀವಿ. ನಾವು ನಿಮ್ಮ ಮುಂದ್ಬಿಟ್ಟು ಯಾವತ್ತೂ ಹೋಗಿಲ್ಲ, ಆದರೆ ಕಾರಣಾಂತರಗಳಿಂದ ಕರೆದಾಗ ಸಡನ್ ಆಗಿ ನಾವು ಹೋಗಿ ಅವ್ರ ಜೊತೆ ಮಾತಾಡಿದ್ದೀವಿ, ನೀವು ನಮ್ಮ ಜೊತೆ ಇದ್ದೀರಾ ಅನ್ನೋ ಒಂದು ಧೈರ್ಯ. ಇದಂತೂ ನಮಗೆ ತುಂಬ ತೊಂದರೆ ಆಗಿದೆ. ಮಾಧ್ಯಮಗಳ ಮುಖಾಂತರ ನಿಮ್ಮನ್ನು ನಾನು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಇದನ್ನು ನಮ್ಮ ಇಲ್ಲೇ ಕೂತಿದ್ದಾರೆ ನಮ್ಮ ಹಿರಿಯ ಪತ್ರಕರ್ತ ಕೆ ಜೆ ಕುಮಾರ್ ಅವರು, ಅವರು ಸಹ ಈಗಾಗಲೇ ಓದುಗೌಡ್ರ ಹತ್ರ ಸುಮಾರು ಸಲ ಮಾತಾಡಿ ಅವರ ಇಂಟರ್ವ್ಯೂ ಮಾಡಿ ಎಲ್ಲವನ್ನು ಮಾಡಿದ್ದಾರೆ. ನೀವು ಕೂಡ ಮನವೊಲಿಸಿ ಚಿತ್ರ ಬಿಡುಗಡೆಗೆ ಸಹಕಾರ ಮಾಡಬೇಕು ಅಂತೇಳಿ ಅವ್ರನ್ನ ಕೇಳ್ಕೋಬೇಕು. ಯಾರಾದರೂ ಮಾಡಿ ಯಾರಿಗೂ ತೊಂದರೆ ಆಗಬಾರ್ದು. 1 ವರ್ಷಗಳ ಕಾಲ ಈ ಬಾಡಿಗೆ ಪರಿಸ್ಥಿತಿ ಬಾಡಿಗೆ ಸಿಸ್ಟಮ್ ಏನಿದೆ ಅದನ್ನೇ ಮುಂದುವರಿಸ್ಕೊಂಡು ಹೋಗಬೇಕು ಅನ್ನೋದು ನಮ್ಮ ಉದ್ದೇಶ. ಅದು ಯಾಕೆ ಅಂತ ಹೇಳಿದ್ರೆ ಇವತ್ತು ನಾವು ಪರ್ಸೆಂಟೇಜ್ ಅನ್ನೋ ವ್ಯವಸ್ಥೆನ ನಾವೇನನ್ನ ತಂದರೆ ಭಾರಿ ಬಂಡವಾಳದ ಚಿತ್ರಗಳಿಗೆ ನಿರ್ಮಾಪಕರಿಗೆ ತುಂಬ ಹೊರೆ ಆಗುತ್ತೆ. ಯಾಕೆ ಅಂತಂದರೆ ನಾವು ಇವತ್ತು ಕೊಡ್ತಾ ಇರೋ ಬಾಡಿಗೆ ಒಂದು 30 ರೂಪಾಯಿ ಕಲೆಕ್ಷನ್ ಆದರೆ ನಾವು ಅವ್ರಿಗೆ ಕೊಡ್ತಾ ಇರೋದು, ಅವ್ರಿಗೆ ಇವತ್ತು ಬಾಡಿಗೆ ಕೊಡ್ತಾ ಇರೋದು ಜಾಸ್ತಿನೇ. ಆದರೆ ಅವ್ರು ಕೇಳ್ತಾ ಇರೋದು ಬಂದಿರೋದ್ರ ಅರ್ಧರ್ಧ ಕೇಳ್ತಾ ಇದ್ದಾರೆ ರಾಘಣ, ಅದು ನಮ್ಮ ಕೈನಲ್ಲಿ ಕೊಡೋಕ್ಕಾಗಲ್ಲ. ಸಪೋಸ್ ನಾವು ಅವ್ರು ಕೂಡ ಶುರು ಮಾಡಿದ್ರೆ ನಾವ್ಯಾರು ಈ ಥರ ನಾವು ಇವತ್ತು ಇಲ್ಲೇ ಇದ್ದಾರೆ ನಿರ್ಮಾಪಕರು, ಕೆ ಜಿ ಎಫ್ ನಿರ್ಮಾಪಕರಾಗ್ಬೋದು, ನಾನಾಗ್ಬೋದು, ಗಂಗಾಧರ ಆಗ್ಬೋದು, ಈ ಬಜೆಟ್ ಸಿನಿಮಾಗಳನ್ನ ನಾವು ಖಂಡಿತ ಮುಂದಕ್ಕೆ ಮಾಡೋಕ್ಕಾಗಲ್ಲ. ನಮಗೆ ಆ ದುಡ್ಡು ಬರುತ್ತೆ ಅನ್ನೋ ನಂಬಿಕೆ ಮೇಲೆ ಇಷ್ಟು ದೊಡ್ಡ ಸಿನಿಮಾ ಮಾಡ್ತಾ ಇದ್ದೀವಿ. ಶ್ರೀಕಾಂತ್ ಸಲಗ ಸಿನಿಮಾನ 138 ದಿನ ಶೂಟಿಂಗ್ ಮಾಡಿದ್ದಾರೆ. ಇಂಥ COVID-19 ಟೈಮಲ್ಲೂ ಕೂಡ ಯಾವುದೇ ಒಂದು ಧೈರ್ಯದಿಂದ ಮುನ್ನುಗ್ಗಿ ನಮ್ಮ ಜಾಕ್ ಮಂಜುವರು ಅತಿ ವೆಚ್ಚದಲ್ಲಿ 8 ಸೆಟ್ಗಳನ್ನ ಹಾಕಿ ದೊಡ್ಡ ಸಿನಿಮಾ ಮಾಡಿದ್ದಾರೆ. ಅವ್ರು ಬೇಕಾದ್ರೆ ಸಿನಿಮಾ ಮಾಡಿದ್ರೆ ಸಿನಿಮಾನ ಸುತ್ತಬೋದು ಅನ್ನೋ ಐಡಿಯಾನೂ ಇರ್ಬೋದಿತ್ತು. ಆದರೆ ಯಾವುದನ್ನು ಲೆಕ್ಕಿಸಿದೆ ಗ್ಯಾರಂಟಿ ನಮಗೆ ದುಡ್ಡು ಬರುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ಎಲ್ಲರೂ ನಾವು ಖರ್ಚು ಮಾಡಿ ತುಂಬ ವೆಚ್ಚದಲ್ಲಿ ನಾವು ಸಿನಿಮಾ ಮಾಡಿದ್ದೀವಿ. ಇದಕ್ಕೆ ರಾಘಣ ದಯವಿಟ್ಟು ನೀವು ಮುಂದೆ ನಮ್ಮ ಜೊತೆನೇ ಇರಬೇಕು. ಇದು 1 ಪಾಯಿಂಟು. ಗಂಗಾಧರ್ ಅವರೇ, ನಿಮಗೆ ಮತ್ತೊಮ್ಮೆ ನಾನು ಎಲ್ಲರೂ ಮುಂದೆ ಶಿರಭಾಗಿ ನಮಸ್ಕಾರ ಮಾಡ್ತೀನಿ. ಇಂಥ ಒಂದು
ಸಮಯದಲ್ಲಿ ನೀವು ಮುನ್ನುಗ್ಗಿದಿರಲ್ಲ ದೇವರು ನಿಮಗೆ ಖಂಡಿತ ಕೈಬಿಡಲ್ಲ ಒಳ್ಳೆ ರಾಜ ಆಗುತ್ತೆ ನಾನು ಮತ್ತೆ ಆತನ ನೀವು ತಗೊಂಡಂತ ಧೈರ್ಯ ಯಾವ ನಾನು ಈಗಾಗ ಹೇಳ್ತೀನಿ ನಾವು ವ್ಯಾಪಾರ ಮಾಡೋಕ್ಕೆ ಮುಂದೆ ಬಂದಿದ್ದೋ ಮತ್ತೆ ರಾತ್ರಿ ಒಂದು ದಿನ ಗಂಗಾಧರ್ ಅವರು 1 ಗಂಟೆಗೆ ನನಗೆ ಫೋನ್ ಮಾಡ್ತಾರೆ ಸರ್ ಯಾವ ಥರ ಹೆಂಗೆ ನೀವು ಯೋಚನೆ 13-9 ತಿಂಗಳಿಂದ ಯಾವ ಥರ ಮೇಂಟೈನ್ ಮಾಡ್ತಾ ಇದ್ದೀರಾ ಹೆಂಗೆ ಸರ್ ಇದು ಅಂತ ಅವತ್ತು ನಾನು ಅವ್ರಿಗೆ ಹೇಳಿದೆ ಗಂಗಾಧರ್ ಅವರು ರಾತ್ರಿ 1 ಗಂಟೆ ನನಗೆ ಫೋನ್ ಮಾಡ್ತಾರೆ ಹೆಂಗೆ ನೀವು ಇದು ಮಾಡ್ತಾ ಇದ್ದೀರಾ ಸರ್ ಇಂಥ ಪರಿಸ್ಥಿತಿನಲ್ಲಿ ಅಂತ ನಾನು ಒಂದು ಮಾತು ಹೇಳಿದೆ ಗಂಗಾಧರ್ ನೀವು 33 ವರ್ಷದಿಂದ ಗಾಂಧಿನಗರದಲ್ಲಿದ್ದೀರಾ ಗಾಂಧಿನಗರ ಯಾವತ್ತೂ ನಮ್ಮನ್ನ ಇವತ್ತಿನವರೆಗೂ ನಾನು 35 ವರ್ಷದಿಂದ ಇದ್ದೀನಿ ನಿಮ್ಮ ತಂದೆ ಕಾಲದಿಂದಲೂ ಇದ್ದೀನಿ ಒಳ್ಳೆಯವ್ರಿಗೆ ಯಾವತ್ತೂ ಕೈ ಬಿಟ್ಟಿಲ್ಲ ಅದು ಖಂಡಿತ ಕಾಪಾಡುತ್ತೆ ಅದಕ್ಕೆ ಹಲವಾರು ಉದಾಹರಣೆಗಳಿದೆ ಅದಕ್ಕೆ ನಮ್ಮ ಕಣ್ಣು ಮುಂದೆ ದ್ವಾರಕೀಶ್ ಅವರ ಒಂದು ಆಪ್ತ ಮಿತ್ರ ಆ ಥರ ಖಂಡಿತ ನಾವು ಒಳ್ಳೇದು ಮಾಡಿದ್ರು ಖಂಡಿತ ಒಳ್ಳೇದಾಗುತ್ತೆ ಅಂತ ಒಂದು ಧೈರ್ಯ ತುಂಬಿ ಆವತ್ತಿಂದ ನಾವೆಲ್ಲರೂ ಜೊತೆನಲ್ಲಿದ್ದು ನಾವು ಇದು ಮಾಡಿದ್ದೀವಿ ಈಗ ಕರೋನಾ ಆದಮೇಲೆ ಒಂದು ಅತಿ ಅದ್ದೂರಿ ಚಿತ್ರ ಬಿಡುಗಡೆ ಆಗ್ತಾ ಇರೋದು ನಮ್ಮ ಗಂಗಾಧರ್ ಅವ್ರದ್ದು ದಯವಿಟ್ಟು ಮಾಧ್ಯಮ ಮಿತ್ರರು ನಿಮ್ಮ ಕಡೆಯಿಂದ ತುಂಬ ನಾವು ಕೇಳ್ಕೊಳ್ಳೋದು ಇಷ್ಟ ಎಷ್ಟು ಸಾಧ್ಯನೋ ಯಾಕೆಂತಂದರೆ ತಮಿಳ್ ಪಿಕ್ಚರು ವಿಜಯ್ ಅವರು ರಿಲೀಸ್ ಮಾಡಿದಾಗ ಕಲೆಕ್ಷನ್ ತುಂಬ ಚೆನ್ನಾಗಿ ಬರೋದಕ್ಕೆ ಕಾರಣ ಅಲ್ಲಿನ ಮಾಧ್ಯಮ ಮಿತ್ರರು ಅವರು ಭಾಳಷ್ಟು ಸಹಕಾರ ಕೊಟ್ಟಿದ್ದಕ್ಕೇನೆ ಇವತ್ತು ಕರ್ನಾಟಕದಲ್ಲಿ ಕಮ್ಮಿ ಥಿಯೇಟ್ರಲ್ಲಿ ರಿಲೀಸ್ ಮಾಡಿದ್ರು ಕೂಡ ಜನ ಬರಲ್ಲ ಅನ್ನೋ ಒಂದು ಭ್ರಮೆಯಲ್ಲಿದ್ದರು ಎಷ್ಟೋ ಜನ ಆದರೂ ಕೂಡ ಅದು ಒಳ್ಳೆ ರೀತಿಯಲ್ಲಿ ಕಲೆಕ್ಷನ್ ಮಾಡಿದೆ ದಯವಿಟ್ಟು ನಿಮ್ಮ ಒಂದು ಸಹಕಾರ ಈ ಚಿತ್ರದ ಮೇಲೆಲ್ಲ ಈಗ ನಿಂತಿರ ಎಲ್ಲ ನಿರ್ಮಾಪಕರುಗಳ ಮೇಲೂ ದಯವಿಟ್ಟು ನಿಮ್ಮ ಒಂದು ಸಹಕಾರ ಇರಬೇಕು ಈ ಒಂದು 15 ಚಿತ್ರ ಗೆದ್ದರೆ ಚಿತ್ರರಂಗಯ ಮುಂದಕ್ಕೆ ದೊಡ್ಡ ದೊಡ್ಡ ಬಜೆಟ್ ಸಿನಿಮಾ ಮಾಡ್ಬೋದು ಅನ್ನೋದು ಒಂದು ನಮ್ಮ ಒಂದು ಅನಿಸಿಕೆ ಇದಕ್ಕೆ ತಮ್ಮ ಸಹಕಾರ ಯಾವಾಗಲೂ ಇರಬೇಕು ಇದನ್ನು ತಾವು ದಯವಿಟ್ಟು ಮಾಡಿಕೊಡ್ತೀರಾ ಅಂತ ಕೇಳ್ತಾ ಇದ್ದೀನಿ ಮತ್ತೊಮ್ಮೆ ಕೆ ಜೆ ಕುಮಾರ್ ಸರ್ ಅವರೇ ಓದುಗಳು ನಮ್ಮ ಹತ್ರ ಭಾಳಷ್ಟು ನಿಕಟುವ ಸಂದರ್ಭದಲ್ಲಿದ್ದಾರೆ ಚೆನ್ನಾಗಿದ್ದಾರೆ ದಯವಿಟ್ಟು ಇನ್ನೊಮ್ಮೆ ಮಾತಾಡಿ ಈ ನಮ್ಮ ತಂಡದಲ್ಲಿ ರಾಘವ ನಿರ್ಮಾಪಕ ಉಮಾಪತಿಯವರು ಬಂದಿಲ್ಲ ಅವರು ಹೈದರಾಬಾದ್ ಹೋಗಿದ್ದಾರೆ ಯಾರು ಅನ್ಯತ ಭಾವಿಸ್ಬಿಟ್ಟು ಅವರು ಈಗಾಗಲೇ ಮುಂದುವರೆಗೆ ಮೆಸೇಜ್ ಮಾಡಿ ಖಂಡಿತ ನೀವೇನು ತೀರ್ಮಾನ ತಗೋತೀರೋ ನಿಮ್ಮಿಂದೆ ನಾನು ಜೊತೆನೇ ನಿದ್ದೆ ಇರ್ತೀನಿ ಅಂತೇಳಿ ಉಮಾಪತಿಯವರು ಕೂಡ ನಮಗೆ ತಿಳಿಸಿದ್ದಾರೆ ಅವರು ಹೈದರಾಬಾದ್ಗೆ ಇವತ್ತು ಬೆಳಗ್ಗೆ ಹೋದರು ಡೈರೆಕ್ಟರ್ ಜೊತೆ ಅದಕ್ಕೋಸ್ಕರ ಅವ್ರು ಬರೋಕ್ಕಾಗಲಿಲ್ಲ ಇಷ್ಟು ಹೇಳಿ ಈ ನಂತರ ಈಗ ಸಿನಿಮಾ ಬಿಡುಗಡೆ ವಿಷಯದಲ್ಲಿ ಚಿತ್ರ ತೆರೆ ಕಂಡ ಮೇಲೆ ಮಾರ್ಚ್ 11 ಉಮಾಪತಿಯವರ ರಾಪಿಡ್ ಸಿನಿಮಾ ಬಿಡುಗಡೆ ಆಗುತ್ತೆ ಆನಂತರ ಏಪ್ರಿಲ್ 1 ಯುವರತ್ನ ಸಿನಿಮಾ ಬಿಡುಗಡೆ ಆಗುತ್ತೆ ಫೆಬ್ರವರಿ 15 ನಮ್ಮ ಸಾರಿ ಏಪ್ರಿಲ್ 15 ದಯವಿಟ್ಟು ಕ್ಷಮಿಸಿ ಏಪ್ರಿಲ್ 1 ಯುವರತ್ನ ಬಿಡುಗಡೆ ಆದರೆ ಏಪ್ರಿಲ್ 15 ನಮ್ಮ ಸಲಗ ಕೆ ಪಿ ಶ್ರೀಕಾಂತ್ ಅವ್ರ ಸಿನಿಮಾ ಏಪ್ರಿಲ್ 29 ನನ್ನ ಕೊಡಿಗೂ ಪತ್ರಿ ಚಿತ್ರನ ನಾವು ಬಿಡುಗಡೆ ಮಾಡೋದಕ್ಕೆ ಇದು ಮಾಡಿದ್ದೀವಿ ಮೇ 14 ನೋಡಿ ಪಕ್ಕದಲ್ಲಿ ಆಗಲೇ ನಾನಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ನಮ್ಮ ಜಯಣ್ಣ ಅವರು ಬೇಕು ಅಂತಲೇ ಸ್ವಲ್ಪ ಸ್ಟೋನ್ ಮಾಡಿದೆ ಯಾಕೆಂದರೆ ಅವರಿಂದ ಹೋದರೆ ಇಷ್ಟು ಜನಕ್ಕೂ ಥಿಯೇಟ್ರ್ ಪ್ರಾಬ್ಲಮ್ ಮಾಡಿಬಿಡ್ತಾರೆ ಅವರು ಅದಕ್ಕೆ ಅವ್ರನ್ನ ನಾನು ಜೊತೆನಲ್ಲಿ ಇಟ್ಕೊಳ್ಳೇಬೇಕು ಯಾವಾಗಲೂ ಇದಾದ ನಂತರ ಇಷ್ಟೋ ಸಿನಿಮಾಗಳು ಆ್ಯಸ್ ಇಟ್ ಈಸ್ ಈ ಡೇಟಲ್ಲಿ ನಾವು ಕನ್ಫರ್ಮ್ ಮಾಡ್ಕೊಂಡಿದ್ದೀವಿ ಈಗಾಗಲೇ ಈ ಡೇಟ್ಗೆ ಬರಬೇಕು ಅಂತ ಫಿಕ್ಸ್ ಆಗಿದ್ದೀವಿ 2-3 ವಾರಗಳ ಗ್ಯಾಪ್ಗೆ ಅಕಸ್ಮಾತ್ ಏನಾದರೂ ನಮ್ಮ ನಮ್ಮ ಒಂದು ಆಸೆ ಪೊಗರು ಚಿತ್ರ ಒಂದು 100 ಡೇಸ್ ಆಗಿ ಒಂದು ಥಿಯೇಟ್ರ್ ಸಮಸ್ಯೆ ಬಂದರೆ ಎಲ್ಲ ನಿರ್ಮಾಪಕರುಗಳು ಒಂದು ವಾರ ಮುಂದಕ್ಕೆ ಹೋಗೋಣ ಅನ್ನೋ ಒಂದು ಇದರಲ್ಲಿ ಯಾಕೆಂದರೆ ಯಾವುದೇ ನಿರ್ಮಾಪಕ ಮುಂದೆ ಯಾರೋ ಒಂದು ತೇವಲು ಅಭಿಲಾಷೆಗಳು ನಾವು ಯಾರು ಮುಂದೆ ಫೈಟ್ ಮಾಡಬಾರ್ದು ಅಂತ ನಾವು ತೀರ್ಮಾನ ತಗೊಂಡಿದ್ದೀವಿ ಯಾಕೆಂದರೆ ದುಡ್ಡು ನಮ್ಮದು ನಮ್ಮ ದುಡ್ಡು ಬರಬೇಕು ಅಂತಂದಾಗ ನಾವು ಹೊಂದಾಣಿಕೆ ಮಾಡ್ಕೊಂಡು ಹೋಗಬೇಕು ಅದೇ ರೀತಿ ನಮ್ಮ ಗಂಗಾಧರ್ ಅವ್ರ ಸಿನಿಮಾ 100 ಡೇಸ್ ಆಗುವಂಥ ಒಂದು ಸಿಚುವೇಶನ್ ಬರುತ್ತೆ ಬಂದಾಗ ಮುಂದೆ ರಿಲೀಸ್ ಮಾಡೋಂಥ ಸಿನಿಮಾ ಹೇಗಿದ್ರು 4-5 ವಾರ ಗ್ಯಾಪ್ ಇದೆ ಏನು ತೊಂದರೆ ಇಲ್ಲ ತೊಂದರೆ ಇರೋದು ಇವರತ್ನ ಹಾಗೂ ಸಲಗ ಕೋಟಿ ರೂಪಾಯಿಗೆ ನಾವು ರೂಮಲ್ಲಿ ಕೂತ್ಕೊಂಡು ಕುದ್ದಾಡ್ಕೊಂಡು ಏನೋ ಮಾಡ್ಕೊಂಡು ಬರ್ತೀವಿ ಏನು ತೊಂದರೆ ಇಲ್ಲ ಅದು ಒಳ್ಳೆಯದಾಗುತ್ತೆ ಸಾಲನ ಅವರೇ ಮಾಡಬೇಕು ಸೊ ಅದರಿಂದ ಎಲ್ಲವನ್ನು ಅವ್ರ ತಲೆ ಮೇಲೆ ಹಾಕಿದ್ದೀವಿ ಅವ್ರು ಎಷ್ಟು ಸೇಫ್ ಆಗಿದ್ದಾರೆ ಅಂದರೆ ಮುಂಚೆನೇ ಸಿನಿಮಾ ರಿಲೀಸ್ ಮಾಡ್ಬಿಡೋ ಪಜೆ ಬೇಡ ಏಪ್ರಿಲ್ ಅಲ್ಲಿ ಅಣ್ಣ ಹುಟ್ಟಿದಾಗ ಬರುತ್ತೆ ಅಂದರೆ ಇಲ್ಲ ಪಜೆ ನಾನು ಮೇಗೆ ಹೋಗ್ತೀನಿ ನಿಮ್ಗೆಲ್ಲ ಬಿಟ್ಕೊಡ್ತೀನಿ ಅಂದರು ಆಮೇಲೆ ಗೊತ್ತಾಯಿತು ಅವ್ರ ಡೇಟ್ ಅಲ್ಲಿ 5 ರಜಾ ಇದೆ ಅಂತ ನಿಮ್ಮ ಬುದ್ಧಿವಂತರು ಇದಾದ ನಂತರ ನಮ್ಮ ವಿಕ್ರಮ್ ರೋಣ ಫ್ಯಾಂಟಮ್ ಚಿತ್ರಕ್ಕೆ ಇದೀಗ ತನ್ನ ಶೀರ್ಷಿಕೆ ಬದಲಾವಣೆ ಮಾಡಿರ್ತಕ್ಕ ನಮ್ಮ ಜಾಕ್ ಮಂಜು ಅವರು ಆಮೇಲೆ KGF 2 ಎರಡು ಚಿತ್ರ ಇದೆಲ್ಲ ಆದಮೇಲೆ June, July, August ಆ ನಂತರ ಈ ಸಿನಿಮಾಗಳು ಬಿಡುಗಡೆ ಆಗುತ್ತೆ ಯಾರು ಇಲ್ಲ ಯಾಕೆಂದ್ರೆ ನಮ್ಮ ಪುಷ್ಕರ್ ಅವರು ಶಾಂತಿ ಕೂಡ ಸೇರಿದೆ
ಯಾರೂ ತೊಂದರೆ ಇಲ್ಲದೆ ನಾವು ಸಿನಿಮಾ ಬಿಡುಗಡೆ ಮಾಡೋದಕ್ಕೆ ನಾವು ಹೊಂದಾಣಿಕೆ ಮಾಡಿಕೊಂಡಿದ್ದೀವಿ. ನಮ್ಮ ಜಯಣ್ಣ ಅವರ ಸಹಕಾರ ಇದಕ್ಕೆ ಅತ್ಯಮೂಲ್ಯ. ದಯವಿಟ್ಟು ಓದುಗೋಡು ಥಿಯೇಟರ್ನ ಇವರೇ ನಡೆಸ್ತಾ ಇರೋದು, ಆದ್ರಿಂದ ಓದುಗೋಡು ಹತ್ರ ಸಮಸ್ಯೆಗಳು ಬಗೆಹರಿಸ್ತಾರೆ ಅಂತ ಅನ್ಕೊಂಡಿದ್ವಿ. ಒಂದೇ ಥಿಯೇಟರ್ ಅದನ್ನು ನಡೆಸ್ತಾ ಇರತಕ್ಕಂಥವ್ರು ಇವರು ಇಲ್ಲ, ನಾವು ಬೇರೆ ಇನ್ನೇನಿಲ್ಲ, ಬೇರೆ ಏನು ಕೇಳ್ತಿಲ್ಲ. ಬಟ್ ಇದಾದ್ಮೇಲೆ ಮುಂದಕ್ಕೆ ಬರ್ಬೋದು ವಿಷಯ ಗೊತ್ತಿಲ್ಲ, ನಮ್ಗೆ ಹತ್ರ ಗೊತ್ತಿರೋದು ಅದೊಂದೇ ಟರ್ಮ್ಸ್ ಪರ್ಸೆಂಟೇಜ್. ಬಾಬಣ್ಣ ನಿಮ್ಗೆ ಮುಗಿದಲ್ಲ ಇಲ್ಲ, ಬಾಬಣ್ಣ ಅವ್ರು ತುಂಬಾ ಚೆನ್ನಾಗಿ ಹೇಳಿದ್ದಾರೆ, ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ. ಇರ ಒಂದೇ ಒಂದು ನಿಮಿಷ, ನಮಗೆ ಸ್ವಲ್ಪ ಕಾಲು ಪೇನ್ ಇದೆ ಸಾರಿ. ಬಾಬಣ್ಣ ತುಂಬಾ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಅದಲ್ಲ ಅದ್ರ ಜೊತೆಗೆ ನಾನೊಂದು ಎರಡು ಪಾಯಿಂಟ್ ಸೇರಿಸಿದ್ವಿ. ಫಸ್ಟ್ ಅಪ್ಪಾಜಿ ಒಗ್ರು ಟೀಮ್ಗೆ ತುಂಬಾ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ಇದ್ರ ಜೊತೆಗೆ ಈಗ ಕರೋನಾ ಬಂತು ಬಾಸ್, ನೀವು ಹೇಳಿದ್ರಲ್ಲ ಯಾವಾಗಿಂದ ಸ್ಟಾರ್ಟ್ ಆಯ್ತು ಏನೋ, ಇಂಥ ಟೈಮಲ್ಲಿ ನಮ್ಮ ಕೆಲವು ಎಕ್ಸಿಬಿಟ್ರು ಮಹಾಮಂಡಲದವರು ಶೇಕಡವಾರು ಪದ್ಧತಿ ಅಂತ ಒಂದು ಪರ್ಸೆಂಟೇಜ್ ಬೇಸಿಸ್ ಕೇಳ್ತಿದ್ದಾರೆ. ಪ್ರಪಂಚದಲ್ಲಿ ಕರೋನಾ ಬಂದಮೇಲೆ ಕರೋನಾಯಿಂದ ಆಚೆ ಹೆಂಗೆ ಬರ್ತೀವಿ ಅನ್ನೋದು ಎಲ್ಲರೂ ಯೋಚನೆ ಮಾಡ್ತಾ ಇರುವಂಥ ಟೈಮಲ್ಲಿ ಇವ್ರಿಗೆ ಕೇಳ್ತಾ ಇರೋದು 100% ತಪ್ಪು. ಈಗ ಫಸ್ಟ್ ನಾವು ಕರೋನಾಗೆ ಕರೋನಾ ಬಂತು, ಈಗೆಲ್ಲ ಥಿಯೇಟರ್ಗಳು ಓಪನ್ ಆಗ್ತವೆ, ನಮ್ಮ ಸಿನಿಮಾಗಳೆಲ್ಲ ರಿಲೀಸ್ ಮಾಡಿ ಅವ್ರದ್ದೊಂದು ಮಟ್ಟಕ್ಕೆ ಬಂದು ಮುಂಚೆ ಏನಿತ್ತು ಇಂಡಸ್ಟ್ರಿ ಹಂಗೆ ಆಗಬೇಕು ಅಂತ ನಾವು ಕಾಯ್ತಿರುವಾಗ ಇವ್ರಿಗೆ ಕೇಳ್ತಾ ಇರೋದು ತಪ್ಪು. ಇದ್ರ ಜೊತೇಲಿ ಯಾವುದೇ ಒಂದು ಕಮಿಟಿ ಮಾಡೋದು, ಈಗ ಯಾವುದೇ ಒಂದು ಪದ್ಧತಿನ ಜಾರಿಗೆ ತರಬೇಕು ಅಂದರೆ ಅದಕ್ಕೊಂದು ಕಮಿಟಿ ಮಾಡಬೇಕು. ಈಗ ಎಕ್ಸಾಂಪಲ್ ಕೊಡ್ತೀನಿ, ನರೇಂದ್ರ ಮೋದಿ ಅವರು ನೋಟ್ ಬ್ಯಾನ್ ಮಾಡಿದ್ರು ಮತ್ತು ಜಿ ಎಸ್ ಟಿ ತಂದರು, ಟೈಮ್ ಕೊಟ್ಟು 3 ತಿಂಗಳು 6 ತಿಂಗಳು ಈ ಥರ ಟೈಮ್ ಕೊಟ್ಬಿಟ್ಟು ಒಂದು ಡೇಟ್ ಫಿಕ್ಸ್ ಮಾಡಿ ಮಾಡ್ತಾರೆ. ಇವರು ಈಗ ಕರೋನಾಯಿಂದ ಆಚೆ ಬರೋಕ್ಕೆ ಮುಂಚೆನೆ ನೀವು ಇದು ಮಾಡಿದ್ರೇ ನಾವು ಥಿಯೇಟರ್ ಓಪನ್ ಮಾಡೋದು, ಇಲ್ಲ ನಾವು ಮಾಡಲ್ಲ ಅಂದರೆ ಅದರಲ್ಲಿ ಏನು ಅರ್ಥ ಇರುತ್ತೆ? ಒಂದು, ಈಗ ನಾವು ಮುಂಚೆ ಏನು ಪದ್ಧತಿ ಇತ್ತೋ ಆ ಪದ್ಧತಿಯಲ್ಲಿ ನಾವು ಇಷ್ಟು ಸಿನಿಮಾನೂ ಮಾಡಿದ್ದೀವಿ, ಅದ್ರ ಪ್ರಕಾರ ಬಂಡವಾಳ ಹಾಕಿದ್ದೀವಿ. ಈಗ ನಾವೇನು ಕೇಳ್ತಾ ಇದ್ದೀವಿ, 1 ವರ್ಷ ಬಿಟ್ಬಿಡಿ, 1 ವರ್ಷ ಆದ್ಮೇಲೆ ಕಮಿಟಿ ಮಾಡಿ, ಈಗ ಆ ಕಮಿಟಿ ಏನು ಡಿಸಿಷನ್ ತಗೊಳ್ತೋ ಅದ್ರ ಪ್ರಕಾರ ಮುಂದಕ್ಕೆ ಸಿನಿಮಾ ಮಾಡ್ಕೊಂಡು ಹೋಗೋಣ ಅಂತ. ನಾವು ಈಗ ದೊಡ್ಡ ಸಿನಿಮಾ ಮಾಡೋದೋ ಬೇಡವೋ, ಇಲ್ಲ ಓ ಟಿ ಟಿ ಕೊಡೋದೋ ಸಿನಿಮಾ ಮಾಡ್ಬೋದೋ, ಇಲ್ಲ ಒಂದೇ ಪಟೀಲ್ ಮಾಡ್ಬೋದು. ಈಗ ಈ ಕಮಿಟಿ ಈಗ ನಾವು ಕಮಿಟಿ ಯಾಕೆ ಮಾಡ್ತೀವಿ ಮಾಡಿ ಅಂತ ಹೇಳ್ತಿದ್ದೀನಿ ಅಂದರೆ ಪರ್ಸೆಂಟೇಜ್ ಬೇಸಿಸ್ ಯಾವುದೇ ಒಂದು ಇದನ್ನು ತರಬೇಕು ಅಂದರೆ ಬಾಸ್ ಅದಕ್ಕೆ ಸಂಬಂಧಪಟ್ಟಾಗೆ ಕಲೆಕ್ಷನ್ ರಿಪೋರ್ಟ್ ತಗೋಬೇಕು. ಅಂದರೆ ಈಗ ನಾವು ಮಾಡ್ತಿರೋ ಲೆಕ್ಕದಲ್ಲಿ 10 ಲಕ್ಷದಿಂದ 100 ಕೋಟಿ ಗಟ್ಟ ಸಿನಿಮಾಗಳಿದ್ದಾವೆ. ಹಿಂದೆ ಏನು ದೊಡ್ಡ ಸಿನಿಮಾ ಸಣ್ಣ ಸಿನಿಮಾ ಇತ್ತೋ ಅವ್ರದ್ದೆಲ್ಲ ಕಲೆಕ್ಷನ್ ರಿಪೋರ್ಟ್ ಮಾಡ್ಕೋಬೇಕು. ಕಮಿಟಿಲಿ ಪ್ರೊಡ್ಯೂಸರ್ ಕಡೆಯಿಂದ, ಡಿಸ್ಟ್ರಿಬ್ಯೂಟರ್ ಕಡೆಯಿಂದ, ಎಕ್ಸಿಬಿಟರ್ ಕಡೆಯಿಂದ ಮತ್ತು ನಮ್ಮ ಮದರ್ ಬಾಡೀಸ್ ಇದ್ದಾವೆ, ಕರ್ನಾಟಕ ಫಿಲ್ಮ್ ಚೇಂಬರ್ ಆಫ್ ಕಾಮರ್ಸು, ಪ್ರೊಡ್ಯೂಸರ್ ಅಸೋಸಿಯೇಷನ್ ಎಲ್ಲ ಕಡೆಯಿಂದ ಇಬ್ಬರನ್ನ ಸೇರಿಸ್ಬಿಟ್ಟು ಒಂದು 10-12 ಜನ ಕಮಿಟಿ ಮಾಡಿ ಮಾಡಿ ಅವರು ಏನು ಕಮಿಟಿಯಿಂದ ಉತ್ತರ ಕೊಡ್ತಾರೋ ಅದನ್ನು ಫಾಲೋ ಮಾಡೋದು ಅಂತ ನಾವು ಕೇಳ್ತಾ ಇದ್ವಿ. ಈಗ ಇದನ್ನ ಅದನ್ನ ಹೇಳೋದಕ್ಕೆ ನಾನು ಈ ಮೈಕ್ ತಗೊಂಡು ಹೇಳ್ತಾ ಇದ್ದೀನಿ, ಇದಕ್ಕೆ 1 ವರ್ಷ ಟೈಮ್ ಬೇಕೇ ಬೇಕು. ನಮ್ಮ ಪಿಕ್ಚರ್ ಕ್ಲಿಯರ್ ಆಗಿ ಆ ಕಮಿಟಿ ಮಾಡಿ ಅದಾದ್ಮೇಲೆ 1 ವರ್ಷಕ್ಕೆ ಅದು ಬನ್ನಿ, ಇದು ನಾವು ಕೇಳ್ತಾ ಇದ್ದೀವಿ. ಎಂಟೈರ್ ಕರ್ನಾಟಕದಲ್ಲಿ 60-75% ಆಫ್ ಎಕ್ಸಿಬಿಟರ್ಸ್ ನಮ್ಮ ಕಡೆನೇ ಇದ್ದಾರೆ. ಮಹಾಮಂಡಲದಲ್ಲಿ ಒಂದು 25% ಇದ್ದಾರೆ ಮಹಾಮಂಡಲದವ್ರು ಮಾತ್ರ. ಅಂದರೆ ಉತ್ತರ ಕರ್ನಾಟಕ ಅಂತ ಬಂದರೆ ಉತ್ತರ ಕರ್ನಾಟಕದಲ್ಲಿ 50% ನಮ್ಮ ಪಿಕ್ಚರ್ ಆಲ್ರೆಡಿ ಆಗ್ತಾ ಇದ್ದಾರೆ. ಏನೋ ಅವ್ರ ಸಮಸ್ಯೆ ಅಂದರೆ ಅವ್ರು ಹಂಗೆ ಇಟ್ಕೊಂಡು ಕೂತವ್ರೆ, ಬಟ್ ಆಗಲ್ಲ ಅದು. ಇಂಥ ಟೈಮಲ್ಲಿ ಮಾತಾಡೋದಲ್ಲ ಅದು. ಈಗ ಫಸ್ಟ್ ಕರೋನಾ ಕ್ಲಿಯರ್ ಆಗಿ ನಾವು ಫಸ್ಟ್ ಹೊರಗಡೆ ಬಂದು ಸಹ ಈಗ ಥಿಯೇಟರ್ನವರು ಕಷ್ಟದವರು ತುಂಬ ಜನ ಇದ್ದಾರೆ, ಅದು ಕೆಲಸದವ್ರು ಇರ್ಬೋದು, ಕೆಲವು ಓನರ್ಸ್ಗೆ ಸಂಬಳ ಕೊಡೋಕ್ಕೂ ಆಗ್ತಾ ಇಲ್ಲ, ಅದನ್ನ ಯಾರು ಇವ್ರು ಕೇರ್ ಮಾಡ್ತಾ ಇಲ್ಲ, ಇದೊಂಥರ ಹಠ ಹಿಡ್ಕೊಂಡು ಕೂತವ್ರೆ. ಬಟ್ ಅವ್ರು ದಯವಿಟ್ಟು ಕೈ ಮುಗಿದು ಕೇಳ್ಕೊತೀವಿ, ನಾನು ಕೇಳ್ತೀನಿ ರಿಕ್ವೆಸ್ಟ್ ಆಗಿ, ಇದೆಲ್ಲ ಬಿಟ್ಟು ಬನ್ನಿ. ಈಗ ನಾವೇನು ಹೇಳ್ತಾ ಇದ್ದೀವೋ ನಮ್ಮದು, ನಾವೇನು ಸುಪ್ರೀಂ ಅಲ್ಲ, ಯಾರೂ ಸುಪ್ರೀಂ ಅಲ್ಲ ಇಂಡಸ್ಟ್ರಿಗೆ. ಎಲ್ಲರೂ ಕೂತ್ಕೊಂಡು ಚರ್ಚೆ ಮಾಡಿ ಒಳ್ಳೇದಾಗೋ ಥರ ಮಾಡಿ ಫಸ್ಟ್ ಸಿನಿಮಾ ರಿಲೀಸ್ ಮಾಡಿ ಥಿಯೇಟರ್ಗಳನ್ನ ಓಪನ್ ಮಾಡಿ ಈ ಕಷ್ಟದಿಂದ ಹೊರಗಡೆ ಬರೋಣ ಅಂತ ನಾನು ಕೇಳ್ಬೋದು. ಫಸ್ಟ್ ಜನ ಜನ ನಾವಲ್ಲ, ಬಟ್ ಬಜೆಟ್ ಮತ್ತು ಹೀರೋಗಳ ವಯಸ್ಸು ಹೀರೋಸ್ಗೆ ನಿನ್ನ ಸಿನಿಮಾ ಏನೇ ಆದರೂ 1 ವೀಕ್ ಆಗಲಿ, 4 ಡೇಸ್ ಆಗಲಿ, 10 ಡೇಸ್ ಆಗಲಿ, 15 ಡೇಸ್ ಆಗಲಿ ಓಪನಿಂಗ್ ಇದ್ದೇ ಇರುತ್ತೆ ಸಿನಿಮಾ ಆವರೇಜ್ ಆದ್ರೂ.
ಅದನ್ನ ನೋಡಿಕೊಂಡು ನಾವು ಕಂಡೀಷನ್ ರೆಂಟ್ ಕಂಡೀಷನ್ ಏನಿದೆ ಕೆಲವು ಮಲ್ಟಿಪ್ಲೆಕ್ಸ್ ಗಳು ಪರ್ಸೆಂಟೇಜ್ ಟರ್ಮ್ಸ್ ಏನಿದೆ ಅದ್ರ ಪ್ರಕಾರ ನಾವು ಇಷ್ಟು ಜನ್ಮ ಸಿನಿಮಾ ಮಾಡಿದೀವಿ ಈಗ ಈಗ ಏಕದಮ್ ಆ ರೂಲ್ಸ್ಗೆ ಹೋಗೋದು ಅಂದ್ರೆ ಆಗಲ್ಲ ಈಗ ಕಮಿಟಿ ಮಾಡಿಬಿಟ್ಟು ಅದ್ರ ಡಿಸಿಷನ್ ತಗೊಳ್ತಾರೆ ಅದಾದ್ರೆ ತಗೋಬೋದು ಒಂದು ಈಗ ನಮ್ಮ ಕಾರ್ತಿಕ್ ಸ್ವಲ್ಪ ಡಿಯಂತ ಒಂದು ಇದಿದೆ ಅದ್ರ ಬಗ್ಗೆ ಹೇಳ್ಬಿಟ್ಟು ನೀವು ಪರ್ಸೆಂಟೇಜ್ ಕೇಳ್ಬೋದು ಸರ್ ಎರಡು ಚಿಕ್ಕ ಪಿಚ್ಚರ್ ದೊಡ್ಡ ಪಿಚ್ಚರ್ ಆಗಿದೆ ದೊಡ್ಡ ಪಿಚ್ಚರ್ ಚಿಕ್ಕ ಪಿಚ್ಚರ್ ಆಗ ತುಂಬ ಉದಾಹರಣೆಗಳಿದೆ ಡ್ಯುಯಲ್ ಟರ್ಮ್ಸ್ ನಡ್ಸ್ಕೊಂಡು ಹೋಗ್ತಿದ್ವಿ ಯಶ್ವಂತ ಥಿಯೇಟರ್ ಪರ್ಸೆಂಟೇಜ್ ಅಲ್ಲಿದೆ ಯಶ್ವಂತ ಥಿಯೇಟರ್ ರೆಂಟಲ್ಲಿದೆ ಅದು ಡಿಸ್ಟ್ರಿಬ್ಯೂಟರ್ ಎಕ್ಸಿಬ್ಯೂಟರ್ ಅಂಡರ್ಸ್ಟ್ಯಾಂಡಿಂಗ್ ಸರ್ ಅದೇ ಮಹಾಮಂಡಲದಲ್ಲಿ ಎಷ್ಟೊಂದು ಜನ ಈಗ ಹಳೆ ಸಿಸ್ಟಮ್ ಏನಿತ್ತು ಅದು ರೆಡಿ ಇದೆ ಬಟ್ ಇವರು ಫೋನ್ ಮಾಡಿ ಮಾಡಿ ನಿಲ್ಲಿಸ್ತಾರೆ ಅದಕ್ಕೆ ತುಂಬ ಉದಾಹರಣೆಗಳಿದೆ ಫೋನ್ ಮಾಡಿ ಹಾಕೋಬೇಡಿ ಅಂತ ನಾವು ಜಯಣ್ಣ ಹೇಳ್ತೀವಿ ಕಮಿಟಿ ಫಾರ್ಮ್ ಮಾಡಿ ಅದಾದ್ಮೇಲೆ ಏನು ಡಿಸಿಷನ್ ತಗೋತಾರೆ ಅದನ್ನು ಮಾಡಿ ಅದಕ್ಕೂ ಮುಂಚೆನೇ ಈಗ ಕೋವಿಡ್ ಆದ್ಮೇಲೆ ಎಲ್ಲ ಕಡೆ ಇದು ರೀಬಿಲ್ಡ್ ಮಾಡೋಕೆ ಇಂಡಸ್ಟ್ರಿ ಯಾವುದೇ ತಗೊಳ್ಳಿ ನಿಮ್ಗೆ ಈಗ ಫ್ಲೈಟ್ ಆಗಿರಲಿ ಯಾವುದೇ ಆಗಿರಲಿ ಕಮ್ಮಿ ಮಾಡಿಕೊಟ್ರು ಏನೇನೋ ಮಾಡಿದ್ರು ಇಲ್ಲಿ ರೀಬಿಲ್ಡ್ ಮಾಡೋ ಟೈಮಲ್ಲಿ ಹೊಸ ಟರ್ಮ್ಸ್ ಕೇಳಿದ್ರೆ ಹೆಂಗೆ ಫಸ್ಟ್ ರೀಬಿಲ್ಡ್ ಆಗಲಿ ಅದೇ ಹಳೆ ಸ್ಥಿತಿ ಹೆಂಗಿತ್ತು ಬರಲಿ ಆಮೇಲೆ ನೋಡ್ಕೊಳ್ಳೋಣ ಸರ್ ಸರ್ ಒಂದು ಪೊಲಿಟಿಕಲ್ ಬರ್ತಾ ಸರ್ ದಯವಿಟ್ಟು ತಿಳ್ಕೋಬೇಡಿ ಬಸ್ಸನ್ನ ಚಾಟು ಫ್ರೀ ಮಾಡಬೇಕು ಒಂದು ವಾರ ಹದಿನೈದು ದಿವಸ ಒಂದು ತಿಂಗಳು ಎಲ್ಲರೂ ಜನ ಅವ್ರ ಊರಿಗೆ ಹೋಗ್ಬೇಕು ಅಂತ ಮಾಡ್ತಾರೆ ಅಲ್ವಾ ಇವ್ರು ಸ್ಟ್ರೈಕ್ ಮಾಡಿ ಒಂದು ಚೆಕ್ ಕೊಡ್ತಾರೆ ಅವ್ರ ಚೆಕ್ ಇವ್ರು ಕನ್ಸಿಡರ್ ಮಾಡಲ್ಲ ಇವರೇ ಮಾಡ್ಬಿಡ್ತಾರೆ ಹಂಗೆ ಪರಿಸ್ಥಿತಿ ಬಾಸ್ ಅಲ್ಲೂ ಇದೆ ಇಲ್ಲೂ ಇದೆ ಎಲ್ಲ ಕಡೆಗೂ ಇದೆ ಈ ಪರಿಸ್ಥಿತಿಲಿ ಇವ್ರು ಕೇಳ್ತಾ ಇದ್ರೆ ಸರಿ ಇಲ್ಲ ಅನ್ನೋದು ನಮ್ಮ ಭಾವನೆ ಅಷ್ಟೇ ಮಾಡಿದ್ದಾರೆ ಬಾಸ್ ಆಮೇಲೆ ನಮ್ಗೂ ಅವ್ರಿಗೆ ಸನ್ಮಾನ ಮಾಡಿದ್ರು ಬಟ್ ನಾವು ಫೋಟೋ ಹಾಕ್ಸ್ಕೊಳ್ಳ ಅವ್ರು ಫೋಟೋ ಹಾಕ್ಬಿಟ್ಟಿದ್ದಾರೆ ಅಷ್ಟೇ ಅದೇ ರೀತಿಯಲ್ಲಿ ಈಗ ಏನು ನಾವೆಲ್ಲ ನಿರ್ಮಾಪಕರುಗಳು ಸಿ ಎಂ ಅವ್ರ ಅಪಾರ್ಟ್ಮೆಂಟ್ ತೊಗೊಂಡು ಹೋಗಿ ಅವ್ರ ಮನೆ ತರಿಸೋದಕ್ಕೆ ಅವರಿಂದ ಅಪಾರ್ಟ್ಮೆಂಟ್ ಸಿಗದೆ ಇರೋ ಕಾರಣ ತಮ್ಮ ಎಲ್ಲ ಮಾಧ್ಯಮ ಮಿತ್ರರ ಮುಖಾಂತರ ಒಂದು ಮನವಿ ಕೊಡ್ತಾ ಇದ್ದೀವಿ ಇವತ್ತು ಫ್ಲೈಟ್ ಆಗಿರ್ಬೋದು ಮಾರ್ಕೆಟ್ ಆಗಿರ್ಬೋದು ಬಸ್ ಆಗಿರ್ಬೋದು 100% ಜನ ಓಡಾಡ್ತಾ ಇದ್ದಾರೆ ಹೌಸ್ಫುಲ್ಲಲ್ಲಿ ಫ್ಲೈಟ್ಸ್ ಕೂಡ ಓಡಾಡ್ತಾ ಇದೆ ಅದರಿಂದ ಥಿಯೇಟರ್ಗಳನ್ನ ಇವತ್ತೇನು 50% ಆಕ್ಯುಪೆನ್ಸಿ ಅಂತಿದೆ ಅದನ್ನು 100% ಮಾಡೋದ್ರ ಮುಖಾಂತರ ಚಿತ್ರರಂಗಕ್ಕೆ ಒಂದು ಒಳ್ಳೇದಾಗುತ್ತೆ ಇದನ್ನ ಈ ನಮ್ಮ ಮನವಿನ ತಾವು ಪಡೆದು ಈ ಸೆಂಟ್ರಲ್ ಗೌರ್ಮೆಂಟ್ಗೆ ಮನವಿ ಕಳಿಸಿ ಆದಷ್ಟು ಬೇಗ ಈ 100% ಆಕ್ಯುಪೆನ್ಸಿ ಬಂದರೆ ನಮ್ಮ ಬೊಗರು ಸಿನಿಮಾಗೆ ಅಲ್ಲಿಂದ ಎಲ್ಲ ಸಿನಿಮಾಗಳಿಗೂ ಒಳ್ಳೇದಾಗುತ್ತೆ ಸರ್ಕಾರಕ್ಕೆ ಈ ರೀತಿ ಮನವಿ ಸಲ್ಲಿಸ್ತಾ ಇದೆ ಮಹಾಮಂಡಲದಲ್ಲಿ ಏನಿದೆ ಅಂತ ನಮಗೆ ಗೊತ್ತಿಲ್ಲ ಸರ್ ಮಹಾಮಂಡಲನ ಮಾಡಿಕೊಂಡು ಅವ್ರು ಬರೋಕ್ಕಾಗಲ್ಲ ಕೊಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ ನಾವೊಂದು ದೊಡ್ಡ ಸಿನಿಮಾ ರಿಲೀಸ್ ಮಾಡಿದಾಗಲೇ ನಮಗೆ ಗೊತ್ತಾಗುತ್ತೆ ಎಷ್ಟು ಜನ ಅವ್ರ ಜೊತೆಲಿ ಉಳಿತಾರೆ ಎಷ್ಟು ಜನ ಈ ಕಡೆ ಬರ್ತಾರೆ ಅಂತ ಆದರೂ ಕೂಡ ಎಲ್ಲರೂ ನಮ್ಮ ಜೊತೆಲಿ ಇರಬೇಕು ಅನ್ನೋ ಒಂದು ವಿಚಾರಕ್ಕೆ ತಮ್ಮೆಲ್ಲದರ ಮುಖಾಂತರ ಅವ್ರಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ಸರ್ ತರ್ತೀವಿ ಏನು ಪ್ರಾಬ್ಲಮ್ ಆಗದೆ ಎಲ್ಲ ಕ್ಲಿಯರ್ ಆಗುತ್ತೆ ಅವ್ರ ಉದ್ದೇಶ ಏನು ಈ 20 ಈಗ 100 ಜನದಲ್ಲಿ 80 ಜನ ನಾವು ಸರಿ ಮಾಡ್ಬೋದು 20 ಜನ ಕಿರಿಕ್ ಮಾಡೋ ಬಗ್ಗೆನೇ ನಾವು ಯಾವತ್ತೂ ನಮಗೆ ಪ್ರಾಬ್ಲಮ್ ಆಗೋದು ಆ 20 ಜನನ ನಾವು ರೆಡಿ ಮಾಡ್ಕೋಬೇಕು ಅಂತ ಹೋರಾಡ್ತಾ ಇದೀವಿ ಹೊರತು ಇನ್ನೇನು ಇಲ್ಲ ಇರಲಿ ಯಾಕಂತಂದ್ರೆ ಇವತ್ತಿನವರು ಆ ಡಿಸ್ಕಷನ್ನೇ ನಾವು ಮಾಡಿಲ್ಲ ಅದಕ್ಕೋಸ್ಕರ ದಯವಿಟ್ಟು ನಾನು ನಿಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ ಅಣ್ಣ ನಿಮಗೆ ಯಾಕೆಂದ್ರೆ ಅವರೆಲ್ಲ ನಮ್ಮ ಜೊತೆ ಬಂದವರು ನೀವು ಆ ಕಾಲದವರು ದಯವಿಟ್ಟು ನೀವು ಅವ್ರ ಜೊತೆ ಒಂದು ಸಂವಾದ ಏರ್ಪಡಿಸ್ತಿರೋ ಏನ್ ಮಾಡ್ತಿರೋ ನಮ್ಮ ಜೈನ್ ಅವ್ರ ಜೊತೆ ಕೂರಿಸ್ಕೊಂಡು ಏನಾದರೂ ಮಾಡಿ ದಯವಿಟ್ಟು ನೀವು ಮಾಡಿಕೊಡಿ ಅಂತ ಕೇಳ್ಕೊಂಡು ಈ ಒಂದು ಸಭೆಯಲ್ಲಿ ನಾವು ಬಂದಿದ್ದು ಗಗ್ಗಲ್ಲ ಇದ್ರ ಬಗ್ಗೆ ಮಾತು ಮರ್ಕೊಂಡೆ ದಯವಿಟ್ಟು ಕೆಲವು ಎಲ್ಲರೂ ಇದು ಮಾಡ್ತಾನೆ ಇಟ್ಕೋಬೇಡಿ ನಾನು ಇದ್ರ ಬಗ್ಗೆ ನಮ್ಮ ಹೈ ಕನ್ನಡದ ಆಕ್ಷನ್ ಪ್ರಿನ್ಸ್ ಸುಭಾಷ್ ಸಜ್ಜಾ ಅವರನ್ನು ಈ ಸಮಯದಲ್ಲಿ ನಾನು ಖಂಡಿತ ಅವ್ರನ್ನ ಶ್ಲಾಘನೆ ಮಾಡ್ತೀನಿ ಯಾಕೆಂತಂದ್ರೆ ನಿರ್ಮಾಪಕರ ಜೊತೆ ನಿಂತ್ಕೊಂಡು ಇಂಥ ಒಂದು ಟೈಮಲ್ಲಿ ನಾನು ಇದ್ದೀನಿ ನನಗೆ ಆನಂದ ಶ್ಯಾಮ್ ನನಗೆ ಭಾಳ ಗಣೇಶ್ ಕಟ್ಟಿಸ್ ಸ್ನೇಹಿತ ಅಥವಾ ಅವಾಗ ಅವಾಗ ಫೋನ್ ಮಾಡೋಣ ಸರ್ ಏನು ಸರ್ ಆ ಮನುಷ್ಯ ಬಂದು ಕೂತ್ಕೊಂಡು ರೀಚೇಬಲ್ ಮಾಡಿಸೋದಕ್ಕೆ ಅಷ್ಟು ಕಷ್ಟಪಟ್ಟು ಎಲ್ಲವನ್ನೂ ಮಾಡ್ತಾರೆ ಅಂತಂದ್ರು ಗಂಗಾಧರು ಒಂದು 100 ಸಲ ಇಲ್ಲ 200 ಸಲ ನಮ್ಗೆ ಹೇಳಿದ್ದಾರೆ ಮೊನ್ನೆ ಸಡನ್ ಆಗಿ ಸಿನಿಮಾ ಡೇಟ್ ಅನೌನ್ಸ್ ಮಾಡಬೇಕು ಅಂತಂದಾಗ ಅವರು ಅವರು ಒಂದು ಊರವರು ಮಾತುಕತೆ ನಡೆದು ನಾನು ಇದೀನಿ ಬನ್ನಿ ಸರ್ ಅದೇನಾದರೂ ಪರವಾಗಿಲ್ಲ ಅಂತೇಳಿ ಜೊತೆ ನಾನು ನಿಂತು ಈ ಫಂಕ್ಷನ್ ಆಗೋ ಹಾಲಲ್ಲೂ ಕೂಡ ಅವರು ನಿರ್ಮಾಪಕರ ಜೊತೆ ನಿಂತು ತುಂಬ ಕಷ್ಟಪಡ್ತಿದ್ದಾರೆ ಧ್ರುವ ಅವರೇ ನೀವು 3 ಸಿನಿಮಾ 100 ಡೇಸ್ ಕೊಟ್ಟಿದ್ದೀರಾ ಮಾಡೋ ಎಲ್ಲ ಸಿನಿಮಾ 100 ಡೇಸ್ ಆಗಲಿ ಆ ದೇವರಿಂದ ಎರಡು ಮಾತಾಡ್ತಾರೆ ಅದು ಏನಿಲ್ಲ ಬಂದಿರೋರು ಎಲ್ಲರೂ ಥ್ಯಾಂಕ್ಸ್ ಇನ್ನು ನನ್ನ ಸಿನಿಮಾ ಸಕ್ಸಸ್ ಆಗಿದೆ ಆರಾಧ್ಯ ದೈವ ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರ ರಾಘಣ್ಣ ಅವರು ನಟಿಸಿರೋರು ಸೊ ಎರಡೂ ಅಭಿಮಾನಿಗಳಿಗೆ ಇದೊಂದು ಅದ್ಭುತವಾದ ಸಮಯ
ಆಮೇಲೆ ನಾವೆಲ್ಲ ಬಂದಿರೋದು ಆಮೇಲೆ ಹೀರೋಗಳಿಗೆ ಲಕ್ಷಾಂತರ ಅಭಿಮಾನಿಗಳಿರ್ತಾರೆ, ಅವರ ರೇಖೆ ಇರುತ್ತೆ. ಆದರೆ ನಮ್ಮ ಧೈರ್ಯ ಮಾಡಿ ರಿಲೀಸ್ ಮಾಡ್ತಾ ಇರೋ ನಿರ್ಮಾಪಕನಿಗೆ ಅವನು ಧೈರ್ಯ ತುಂಬಕ್ಕೆ ಬಂದಿದ್ದೀವಿ. ಸೊ ಎಲ್ಲ ಪ್ರೆಸ್ ಅವರು, ಮಾಧ್ಯಮ ಮಿತ್ರರು ಈ ಸಿನಿಮಾಗೆ ತುಂಬ ಅದ್ಭುತವಾಗಿ ಪ್ರಚಾರ ಕೊಟ್ಟರೆ ಇನ್ನು ಮುಂದೆ ಕನ್ನಡ ಚಿತ್ರರಂಗ ಒಳ್ಳೆಯ ಸುವರ್ಣಯುಗಕ್ಕೆ ಮರಳುತ್ತೆ ಅಂತ ಹೇಳಿ ನನ್ನ ಹಾರೈಕೆ ಯಾವಾಗಲೂ ಪಗುರು ಮತ್ತು ದುವಾಸರ್ಜಿಂಗ್ ಇರುತ್ತೆ. ಥ್ಯಾಂಕ್ ಯು. ಅವನು ಅಂದ್ರೆ ಅವ್ರು ಹೆಂಗ್ ಮಾತಾಡ್ತಾರೆ ಅಂತಂದ್ರೆ, ಅಂದ್ರೆ ಸಿನಿಮಾ ನಮಗೆ, ನಾವು ಸಿನಿಮಾ ಮಾಡುವ ಡೈರೆಕ್ಟರ್ಸ್ಗೆ ಅಂತಂದಾಗ ನಮಗೆ ಕತೆ ಗೊತ್ತಿರುತ್ತೆ, ಒಂದಷ್ಟು ಡೈಲಾಗ್ಸ್, ಡೈರೆಕ್ಷನ್, ಒಂದಷ್ಟು ಡಿಪಾರ್ಟ್ಮೆಂಟ್ಸ್, ಮ್ಯೂಸಿಕ್ಕು ಇನ್ನೊಬ್ರಿಗೆ ಮಾಡಿಸ್ತೀವಿ, ಇನ್ನೊಬ್ರು ಇನ್ನೊಂದು ಡಿಪಾರ್ಟ್ಮೆಂಟ್ ಮಾಡ್ತಾರೆ. ಅವ್ರು ಹೆಂಗೆ ಅಂತಂದರೆ ಕ್ಯಾಮ್ರಾ ವೈಡ್ ಆ್ಯಂಗಲ್ ಯೂಸ್ ಮಾಡಬಾರ್ದಾಗಿತ್ತು, ಕಾಸ್ಟ್ಯೂಮ್ ಇದಾಗಬಾರ್ದಾಗಿತ್ತು, ಡೈಲಾಗ್ ಇದು ಮಾಡಬಾರ್ದಾಗಿತ್ತು, ಅದು ಪ್ರತಿಯೊಂದ್ರ ಬಗ್ಗೆನೂ ಮಾತಾಡ್ತಾರೆ. ಅಂದರೆ ಸಿನಿಮಾ ಜರ್ನಲಿಸ್ಟ್ಗಳಿಗೆ ಒಂದೇನಿದೆ, ಅವತ್ತಿಂದನೂ ನಮ್ಮ ಜೊತೆ ಬಾಂಧವ್ಯದಲ್ಲಿದ್ದಾರೆ, ನಮ್ಮ ಜೊತೆ ಬರ್ತಾರೆ, ಮಾತಾಡ್ತಾರೆ, ಬರೀತಾರೆ, ನಮ್ಮ ಜೊತೆ ಕಾಂಟ್ಯಾಕ್ಟಲ್ಲಿದ್ದಾರೆ. ಮಾಧ್ಯಮಗಳು ಕೂಡ ನಮ್ಮ ಜೊತೆಲಿರ್ತವೆ, ನಾವು ಅವ್ರ ಹತ್ರ ಮಾತಾಡ್ಕೊತೀವಿ. ಅವನು ಯಾವನು ಅಂತಲೇ ಗೊತ್ತಿಲ್ಲ. ಅವರಿಬ್ರು ಬರ್ತಾರೆ, ಮಾತಾಡ್ತಾರೆ, ಹೋಗ್ತಾನೆ ಇರ್ತಾರೆ. ಅವನು ಮಾತಾಡ್ತಾ ಇರ್ಬೇಕಾದ್ರೆ ಒಂದು ಯಾವುದೋ ಒಂದು ರಿವ್ಯೂಲ್ಲಿ ನೋಡಿದೆ ನಾನು, ಅವ್ರಿಗೆ ಎಕ್ಸ್ಪೆಕ್ಟೇಷನ್ ಅಂತ ಬರಲ್ಲ, ಎಕ್ಸ್ಪೆಕ್ಟೇಷನ್ ಅಂತ ನಾವು, ಮತ್ತೆ ಟೆಸ್ಟಿಷಿಯನ್ ಅಂತಾನೆ. ಇಂಥವ್ರಿಗೆ ಒಂದು ಸಿನಿಮಾನ ರಿವ್ಯೂ ಮಾಡೋ ತಾಕತ್ತು ಯೋಗ್ಯತೆ ಇದೆಯಾ ಅಂತ ಅಂದ್ಕೊಂಡು ಯೋಚನೆ ಮಾಡಬೇಕು. ಮತ್ತೆ ಇನ್ನೊಂದೇನು ಅಂತಂದ್ರೆ, ಅದರದ್ದು ಪ್ರತಿಯೊಂದು ರೈಟ್ಸ್ ಬಂದು ಸಿನಿಮಾಗೆ ಅಪ್ಪ ಅಂತಂದ್ರೆ ನಿರ್ಮಾಪಕರು. ಆ ನಿರ್ಮಾಪಕನ ಒಂದು ಶ್ರಮ ಏನಿರುತ್ತೆ, ಅಷ್ಟು ದುಡ್ಡನ್ನ ತಂದಾಕಿ ಏನು ಮಾಡಬೇಕು, ಏನು ಇದು ಮಾಡಬೇಕು, ಎಷ್ಟು ಬಡ್ಡಿ ಕಟ್ಟಬೇಕಂತ ಯೋಚನೆ ಮಾಡಿ ಅವರ ಮನೆ ಮಠಗಳೆಲ್ಲ ಅಡ ಇಟ್ಟು ತಂದು ಸಿನಿಮಾ ಮಾಡಿರ್ತಾರೆ. ಇವತ್ತೊಂದು ತೀಟೆ ತೇವಲುಗಳಿಗೋಸ್ಕರ ಒಂದಷ್ಟು ರಿವ್ಯೂಸ್ನ ಮಾಡ್ತಾರೆ, ಒಂದು 25,000 ಏನೋ ಲೈಕ್ಸ್ ಬರಬೇಕು, ವ್ಯೂಸ್ ಬರಬೇಕಂತ. ಅಂಥವ್ರಿಗೆ ನಾನು ನಿರ್ಮಾಪಕರುಗಳಿಗೆ ಏನು ಹೇಳ್ತೀನಿ ಅಂದರೆ, ಕರ್ಕೊಂಬಂದು ಚೆನ್ನಾಗಿ ಬಾರಿಸಿ ಅಂತೀನಿ. ಸರ್ ಗಣ್ಣ ಅಂದರೆ ಕೆಟ್ಟದಾಗಿ ಅಂದರೆ, ನೀವೊಂದಷ್ಟು ದುಡ್ಡುಗಳನ್ನ ಹಾಕಿ ದೊಡ್ಡ ದೊಡ್ಡ ಸಿನಿಮಾಗಳನ್ನ ಮಾಡಿರ್ತಾರಲ್ಲ, ಆ ಕೆಟ್ಟ ರಿವ್ಯೂ ಮಾಡ್ತಾರಲ್ಲ, ಕೆಟ್ಟ ರಿವ್ಯೂ ಅಂದರೆ ರಿವ್ಯೂ ಮಾಡೋ ರೈಟ್ಸ್ ಎಲ್ಲರಿಗೂ ಇದೆ, ಕಮೆಂಟ್ ಮಾಡೋ ರೈಟ್ಸ್ ಯಾವನಿಗೂ ಇಲ್ಲ. ಅಂಥದ್ದೇನಾದರೂ ಇತ್ತು ಅಂತಂದರೆ ಬಂದು ಕರ್ಕೊಂಡು ಅವರಿಬ್ಬರನ್ನ ಮೇಜರ್, ಯಾಕೆಂದರೆ ಇಡೀ ಕನ್ನಡ ಇಂಡಸ್ಟ್ರಿಯಲ್ಲಿ ಎಲ್ಲರೂ ಚೆನ್ನಾಗೇ ಮಾಡ್ತಾ ಇದ್ದಾರೆ, ನಮ್ಮ ಜೊತೆಲಿರುವಂಥ ಆ ಇಬ್ಬರು ಎಕ್ಸ್ಪೆಷಲಿ ಆ ಇಬ್ಬರು ಮಾತ್ರ ಅವ್ರಿಗೆ ಇವರೆಲ್ಲೂ ಅವರೆಲ್ಲೂ ಹುಡುಕೊಂಡ್ರೆ ಎಲ್ಲೂ ಸಿಗಲ್ಲ, ಎಲ್ಲೋ ಕುತ್ಕೊಂಡು ಮಾಡ್ತಾ ಇರ್ತಾರೆ, ಮಾತಾಡ್ತಾ ಇರ್ತಾರೆ. ಅಂದರೆ ನಿಮ್ಮ ಕಷ್ಟಗಳು ಅವ್ರಿಗೆ ಗೊತ್ತಾಗಬೇಕು, ಒಂದಿನ ಕರ್ಕೊಂಬಂದು ಚೆನ್ನಾಗಿ ಬಾರಿಸಿ ಅವರಿಬ್ಬರಿಗೂ ಒಂದು ಕಡೆ ಕೂರಿಸ್ಕೊಂಡು ಒಂದು ಸೀನ್ನ ಶೂಟ್ ಮಾಡು ಅಂತ ಅವ್ರಿಗೆ ಹೇಳಬೇಕು, ಇಲ್ಲಾಂದ್ರೆ ಒಂದು 10,00,000 ದುಡ್ಡು ಇಸ್ಕೋ ಅಂತ ಹೇಳಬೇಕು. ಅಂಥವ್ರು ಒಂದಷ್ಟು ಚೆನ್ನಾಗಿ ಕರ್ಕೊಂಬಂದು ಬಾರಿಸಿ ಅಂತ ಹೇಳ್ತಾರೆ. ಥ್ಯಾಂಕ್ ಯು ವೆರಿ ಮಚ್. ಎಲ್ಲರೂ ಪೊಗರಿಗೆ ಅಂತಲ್ಲ, ಈಗ ಬರ್ತಾ ಇರೋ ಅಷ್ಟು ಸಿನಿಮಾಗಳಿಗೆ, ಕನ್ನಡ ಸಿನಿಮಾಗಳಿಗೆ ದೊಡ್ಡ ಮಟ್ಟದಲ್ಲಿ ಸಪೋರ್ಟ್ ಮಾಡಿ, ಯಾಕೆಂದ್ರೆ ತುಂಬಾ ಕಷ್ಟಪಟ್ಟಿದ್ದಾರೆ, ತುಂಬಾ ಬಡ್ಡಿ ಕಟ್ಟಿದ್ದಾರೆ ಯಾರೇ ಆದ್ರೂ. ಯಾಕೆಂದ್ರೆ ಬೇರೆ ಬೇರೆ ಲ್ಯಾಂಗ್ವೇಜಸ್ ಅಲ್ಲಿ ಎಲ್ಲಾನು ಸಿನಿಮಾ ಅಂತಂದ್ರೆ ಒಂದು ದೊಡ್ಡ ಮಟ್ಟದಲ್ಲಿ ಪ್ರಮೋಟ್ ಮಾಡ್ತಾರೆ. ನಮ್ಮದರಲ್ಲೂ ಅಷ್ಟೇ, ತುಂಬಾ ಚೆನ್ನಾಗಿ ಮಾಧ್ಯಮಗಳಾಗ್ಬೋದು, ಪತ್ರಿಕಾ ಮಾಧ್ಯಮ ಆಗ್ಬೋದು ಸಪೋರ್ಟ್ ಮಾಡ್ತಾ ಇದ್ದಾರೆ. ಕೆಲವರು ಮಾತ್ರ ಇದು ಮಾಡ್ತಾ ಇದ್ದಾರೆ, ಅವ್ರಿಗೆ ಮಾತ್ರ ಹೇಳ್ತಾ ಇದ್ದೀನಿ, ಜೈ ಹಿಂದ್ ಜೈ ಕರ್ನಾಟಕ ಮಾತೆ, ಒಳ್ಳೇದಾಗ್ಲಿ, ಎಲ್ಲರೂ ಒಳ್ಳೇದು.